ನನ್ನ ಟಚ್ ನಲ್ಲಿ ಪ್ರೀತಿ ಇಲ್ವಾ? ಶುರುವಾಯ್ತು ಮತ್ತೊಂದು ಲವ್ ಸ್ಟೋರಿ. 50 ದಿನಗಳನ್ನ ಪೂರೈಸಿರುವ ಬಿಗ್ ಬಾಸ್ ಮನೆಯ ಸದಸ್ಯರು ಫುಲ್ ಖುಷಿಯಾಗಿದ್ದಾರೆ. ಬಿಗ್ ಮನೆಯಲ್ಲಿ ಈಗಾಗಲೇ ಕೆಲವು ಲವ್ ಸ್ಟೋರಿಗಳು ಸದ್ದು ಮಾಡ್ತಾ ಇವೆ. ಇದೀಗ ಮತ್ತೊಂದು ಹೊಸ ಪ್ರೇಮ ಕಥೆಯೊಂದು ಕವನದ ಮೂಲಕ ಆರಂಭಗೊಂಡಿದೆ. ಹೌದು, ಚೈತ್ರಾ ಕೊಟ್ಟೂರು ಹಾಗೂ ಆಸುಕಿ ವೈಭವ್ ನಡುವೆ ಸಣ್ಣದೊಂದು ಲವ್ ಸ್ಟೋರಿ ಸ್ಟಾರ್ಟ್ ಆಗ್ತಾ ಇದೆ. ಹಾಡುಗಳ ಮೂಲಕ ತನ್ನ ಪ್ರೇಮ ನಿವೇದನೆಯನ್ನ ಚೈತ್ರಾ ಹೇಳಿಕೊಳ್ತಿದ್ದಾರೆ. ಚೈತ್ರಾ ಹಾಡುಗಳನ್ನ ಕೇಳಿದ ವಾಸುಕಿ ಮಾತ್ರ ಇದೊಂದು ಸೀಕ್ರೆಟ್ ಟಾಪ್ ಅಂತ ಹೇಳಿ ದೂರ ದೂರ ಹೋಗ್ತಾ ಇದ್ದಾರೆ. ಮಂಗಳವಾರ ಪ್ರಸಾರವಾದ ಸಂಚಿಕೆಯಲ್ಲಿ ಮನೆಯ ಸದಸ್ಯರೆಲ್ಲ ಡೈನಿಂಗ್ ಟೇಬಲ್ ಮೇಲೆ ಕುಳಿತು ಕಾಫಿ ಕುಡಿತಾ ಇದ್ರು. ವಾಸುಕಿ ಹಿಂದೆ ಬಂದ ಚೈತ್ರಾ ನಿಧಾನಕ್ಕೆ ಅವರ ಕತ್ತು ಒತ್ತಲು ಆರಂಭಿಸಿದ್ರು. ಎಲ್ಲರ ಮುಂದೆ ಚೈತ್ರಾ ತಮ್ಮ ಕತ್ತಿನ ಮೇಲೆ ಕೈ ಆಡಿಸಿರೋದರಿಂದ ವಾಸುಕಿ ಒಂದು ಕ್ಷಣ ಮುಜುಗುರಕ್ಕೆ ಒಳಗಾದ್ರು. ಈ ವೇಳೆ ಮಧ್ಯ ಪ್ರವೇಶಿಸಿದ ಇನ್ನೋರ್ವ ಸ್ಪರ್ಧಿ, ನೀವು ಮಿನುಗುತ್ತಾರೆ ಕಲ್ಪನಾ ರೀತಿಯಲ್ಲಿ ಹೇಳಿ ಅಂದ್ರು. ಓಕೆ ಅಂದ ಚೈತ್ರಾ. ನನ್ನ ಟಚ್ ನಲ್ಲಿ ನಿಮ್ಗೆ ಪ್ರೀತಿ ಕಾಣ್ತಾ ಇಲ್ಲ ಏನು? ನನ್ನ ಕಂಡ ನಿಮ್ಗೆ ಭಯ ಏನು ಅಂತ ಹೇಳ್ತಾ ವಾಸುಕಿ ಬೆನ್ನ ಹಿಂದೆ ಬಿದ್ರು. ಈ ಹಿಂದೆ ನೀವು ಕಮ್ಬ್ಯಾಕ್ ಮಾಡಿದಾಗ ವಾಸುಕಿ ಮಿಂಚಾಗಿ ನೀನು ಬರಲು ಅಂತ ಹಾಡು ಹೇಳಿದ್ರು. ನೀವು ಸಹ ಹಾಡು ಹೇಳಿ ಅಂತ ಭೂಮಿ ಚೈತ್ರಾಗೆ ಸಪೋರ್ಟ್ ಮಾಡಿದ್ರು. ಮೇಕಪ್ ರೂಮಿನಲ್ಲಿ ಕೂತಾಗಲೂ ವಾಸುಕಿಯನ್ನ ಕಾಡಿದ ಚೈತ್ರಾ, ನಾನು ನಿಮ್ಮ ಕನಸಿನಲ್ಲಿ ಬಂದಿದ್ದೆ ಅಂತ ಹೇಳಿದ್ರಿ. ಅಂದ್ರೆ ನಿಮ್ಮ ಕನಸಿಗೆ ನಾನು ಹತ್ರ ಆಗಿದ್ದೀನಿ ಎಂಬರ್ಥ. ನಾನು ಹೇಳುವ ಹಾಡನ್ನ ಕೇಳದೆ ಅದರಲ್ಲಿರೋ ಪದಗಳನ್ನ ಅರ್ಥ ಮಾಡ್ಕೊಳ್ಳಿ, ಅವಾಗ ನಾನ್ ಏನ್ ಹೇಳ್ತಾ ಇದ್ದೀನಿ ಎಂಬುದನ್ನ ಅರ್ಥ ಆಗುತ್ತೆ ಅಂತ ಅಂದ್ರು. ವಾಸುಕಿ ಮಾತ್ರ ಬಿಗ್ ಬಾಸ್ ಸೀಕ್ರೆಟ್ ಟಾಸ್ಕ್ ಯಾವಾಗ ಕೊಟ್ರು ಅಂತ ಚೈತ್ರಾರನ್ನ ಅವಾಯ್ಡ್ ಮಾಡಿದ್ರು. ಒಟ್ನಲ್ಲಿ ಬಿಗ್ ಮನೆಯಲ್ಲಿ ಪ್ರೇಮ ಕಥೆಗಳಿಗೆ ಏನು ಕಮ್ಮಿ ಇಲ್ಲ ಎನ್ನುವಂತೆ ದಿನಕ್ಕೊಂದು ಹೊಸ ಲವ್ ಸ್ಟೋರಿಗಳು ಹೊರಬರ್ತಾನೆ ಇದೆ. ಇದೆಲ್ಲ ಬಿಗ್ ಬಾಸ್ ಟ್ರೋಫಿ ಗೆಲ್ಲಲು ಮಾಡೋ ಗಿಮಿಕ್ ಇರಬಹುದು ಅನ್ನೋ ಪ್ರಶ್ನೆ ನೋಡುಗರಲ್ಲಿ ಹುಟ್ಟಿದೆ. ಡಿಜಿಟಲ್ ಡೆಸ್ಕ್, ಪಬ್ಲಿಕ್ ಮ್ಯೂಸಿಕ್.